नमस्कार नहीं नोड़ता न्यूज 18 नानु चेतन हूगार कणिवे के बिद्द सेना वाहन योधर हुतात्मर लेहना कयारी ग्राम बलिक बड़ी संजे 6 गंटे अवघड़ संभव करू ग्यारिस कयारी टेंट के तेरता संदर्भदली दुरंत संभव कयारी पट्टण किलोमीटर दूर वाहन कमरी बिद्दु सेना योधर प्राण कड़ेक घटन हलवरिगे गायवागिदे करू ग्यारिस लेह बलिया कयारी ग्राम के तेरता वाहन स्किड प्रपात के बिद्दिदे संजे 6 गंटे सुमारिगे दुर्घटने संभव इसे विचार के संबंध पट्टे मत्तष्टु माहितियन्नु पड़ीता होगोण नन्न कलीग राघवेंद्र गुडी फोन संपर्कदल्लि जॉयिन आगिद्दारे राघवेंद्र गुडी ईगागले 9 सेना योधरु हुतात्मरागिद्दारे अन्नुवंत माहिति इदे इन्नु हलवरिगे गायगळागिदे अवर सद्यद स्थिति हेगिदे मत्ते ई ओंदु दुर्घटनेगे निखर कारण एनु अंत चेतन लडाख संबंधपट्ट हागे लडाख न प्रांतवन्न गमनिसिदंतवरिगे मत्ते लडाख न ओंदु प्रदेश इदेयल्ल अल्लि साकष्टु समय काल ओंदु हवामान वैपरीत्यगळागता इर्तवे ಅದರಲ್ಲೂ ಪ್ರಮುಖವಾಗಿ ನೋಡೋದಾದ್ರೆ ಒಂದು ಈ ಹಿಮಪಾತವಾಗುವಂತದ್ದು ಅಥವಾ ಆ ರೀತಿಯಾಗಿರತಕ್ಕಂತ ಸಾಕಷ್ಟು ವಾತಾವರಣಗಳಲ್ಲಿ ಬದಲಾವಣೆಗಳಾಗ್ತಾ ಇರ್ತವೆ ಹೀಗಾಗಿ ಸಹಜವಾಗಿ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದಿಷ್ಟು ಅಂದ್ರೆ ಯಾರು ಅದನ್ನ ಡ್ರೈವ್ ಮಾಡ್ತಾ ಇರ್ತಾರೆ ಅಥವಾ ಯಾರು ಒಂದು ವಾಹನಗಳನ್ನ ನಡೆಸ್ತಾ ಇರ್ತಾರೆ ಸಾಕಷ್ಟು ಚಾಲೆಂಜಿಂಗ್ ಆಗಿರತಕ್ಕಂತ ಸಂದರ್ಭವನ್ನ ಕೂಡ ನೋಡ್ತಾ ಇರ್ತಾರೆ ಆದ್ರೆ ಇವತ್ತು ಆಗಿರತಕ್ಕಂತ ಸಂಗತಿ ಇದೆಯಲ್ಲ ಇದು ಖಂಡಿತವಾಗಿಯೂ ಕೂಡ ಯಾರು ಕೂಡ ಊಹೆ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಅದೇ ಒಂದು ರಸ್ತೆಯಲ್ಲಿ ಸಾಕಷ್ಟು ಬಾರಿ ಓಡಾಡ್ತಾ ಇರ್ತವೆ ಸೇನಾ ವಾಹನಗಳು ಅಂತ ಒಂದು ಸಂದರ್ಭದಲ್ಲಿ ಒಂದು ಪ್ರದೇಶ ಬಂದಂತ ಸಂದರ್ಭದಲ್ಲಿ ವಾಹನ ಸ್ಕಿಡ್ ಆಗುತ್ತೆ ಸ್ಕಿಡ್ ಆಗಿ ಸುಮಾರು 300 ಮೀಟರ್ ನಷ್ಟು ಪ್ರಪಾತಕ್ಕೆ ವಾಹನ ಬೀಳುತ್ತೆ ಆ ಒಂದು ಸಂದರ್ಭದಲ್ಲಿ ಆ ವಾಹನದಲ್ಲಿ ಇದ್ದಂತ ಸಾಕಷ್ಟು ಜನ ಅದರಲ್ಲೂ 9 ಜನ ಸಾವನ್ನಪ್ಪಿರೋ ಬಗ್ಗೆ ಈಗ ಮಾಹಿತಿಗಳು ಬರ್ತಾ ಇದಾವೆ ಸುಮಾರು 10 ಜನ ಅದರಲ್ಲಿ ಪ್ರಯಾಣವನ್ನ ಮಾಡ್ತಾ ಇರ್ತಾರೆ ಅಂತ ಕೂಡ ಇದೆ ಒಬ್ಬರಿಗೆ ಗಂಭೀರವಾಗಿರತಕ್ಕಂತ ಗಾಯಗಳಾಗಿದವೆ ಅವರನ್ನ ಈಗ ಆಸ್ಪತ್ರೆಗೆ ಸೇರಿಸಿ ಅವರಿಗೆ ಚಿಕಿತ್ಸೆಯನ್ನ ಕೊಡುವಂತ ಪ್ರಯತ್ನಗಳನ್ನ ಕೂಡ ಮಾಡಲಾಗ್ತಾ ಇದೆ ಇನ್ನೊಂದು ಕಡೆಯಿಂದ ನೋಡೋದಾದ್ರೆ ಒಂದು ಕಡೆಯಿಂದ ಆಗಿರತಕ್ಕಂತ ಅಪಘಾತ ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯ ಪಕ್ಷಾತೀತವಾಗಿ ರಾಜಕೀಯ ನಾಯಕರು ಸಾಕಷ್ಟು ಒಂದು ಆಘಾತವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸಂತಾಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅದರಲ್ಲೂ ಪ್ರಮುಖವಾಗಿ ನೋಡೋದಾದ್ರೆ ಅಮಿತ್ ಶಾ ಇರ್ಬೋದು ಜೆಪಿ ನಡ್ಡಾ ಇರ್ಬೋದು ರಾಹುಲ್ ಗಾಂಧಿ ಇರ್ಬೋದು ಅಥವಾ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿರತಕ್ಕಂತ ಮಮತಾ ಬ್ಯಾನರ್ಜಿ ಇರ್ಬೋದು ಹೀಗೆ ಪ್ರತಿಯೊಬ್ಬರು ಕೂಡ ಸಾಕಷ್ಟು ಒಂದು ದಿಗ್ಭ್ರಮೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಹೀಗೆ ಈ ಒಂದು ಅಪಘಾತ ಆಗೋದಕ್ಕೆ ಸಾಧ್ಯ ಅಂತ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ದಾವೆ ಆದ್ರೆ ಆ ಒಂದು ಹವಾಮಾನ ವೈಪರೀತ್ಯ ಇರ್ಬೋದು ಅಥವಾ ಆ ಒಂದು ಟೆರೆನ್ ಇದೆಯಲ್ಲ ಆ ಟೆರೆನ್ ಈ ಲಡಾಖ್ ಅಂತ ನಾವು ಎಲ್ಲೆಲ್ಲಿ ಆ ಟೆರೆನ್ ಅನ್ನ ಗಮನಿಸಿದಾಗ ಈ ರೀತಿಯಾಗಿರ್ತಕ್ಕಂಥ ಸಾಕಷ್ಟು ಚಾಲೆಂಜಿಂಗ್ ಆಗಿರ್ತಕ್ಕಂಥ ವಾತಾವರಣಗಳು ಕಂಡು ಬರ್ತಾ ಇರ್ತವೆ ಆದ್ರೆ ಇವತ್ತಿನ ಅಪಘಾತ ಮಾತ್ರ ಸಾಕಷ್ಟು ನೋವನ್ನ ತರುವಂತದ್ದು ಮತ್ತೆ ಎಲ್ಲರಿಗೂ ಇಡೀ ದೇಶಕ್ಕೆ ದೇಶನೇ ಒಂದು ಸೈನಿಕರ ಕುಟುಂಬದ ಜೊತೆಯಲ್ಲಿ ಒಂದು ದುಃಖವನ್ನು ಹಂಚಿಕೊಳ್ತಾ ಇದೆ ಚೇತನ್. ಓಕೆ ಥ್ಯಾಂಕ್ ಯು ಗುಡಿ ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇಂದಿರಾ ಕ್ಯಾಂಟೀನ್ನಲ್ಲಿ ಊಟದ ದರ ಏರಿಕೆ ನಿರ್ಧಾರ ವಾಪಸ್ ತೆಗೆದುಕೊಳ್ಳಲಾಗಿದೆ. ಒಂದು ಊಟದ ಬೆಲೆ 10 ರಿಂದ 25 ರೂಪಾಯಿಗೆ ಏರಿಸಿದ ಸರ್ಕಾರ ಟೀಕೆ ವ್ಯಕ್ತವಾಗ್ತಾ ಇದ್ದಂತೆ ಬೆಲೆ ಏರಿಕೆ ನಿರ್ಧಾರ ಹಿಂಪಡೆದಿದೆ ಸರ್ಕಾರ. ಇಂದಿರಾ ಕ್ಯಾಂಟೀನ್ಗೆ ಹಳೆ ದರದಂತೆ ಊಟ ತಿಂಡಿ ಸಪ್ಲೈ ಆಗುತ್ತೆ. 5 ರೂಪಾಯಿಗೆ ತಿಂಡಿ 10 ರೂಪಾಯಿಗೆ ಊಟ ಹಳೆ ದರದಲ್ಲೇ ವಿತರಣೆ ಮಾಡೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ಊಟ ಸಪ್ಲೈ ಮಾಡುವ ಗುತ್ತಿಗೆದಾರರಿಗೆ ಪ್ರತಿ ಊಟಕ್ಕೆ 5 ರೂಪಾಯಿ ಹೆಚ್ಚಳ ಮಾಡಲಾಗಿರುವಂತದ್ದು. ಪ್ರತಿ ಊಟಕ್ಕೆ 62 ರೂಪಾಯಿ ನಿಗದಿ ಮಾಡಿರುವಂತಹ ಗುತ್ತಿಗೆದಾರರು ಜನರಿಂದ 25 ರೂಪಾಯಿ ಆಮೇಲೆ ಸರ್ಕಾರ 37 ರೂಪಾಯಿ ಕೊಡೋದಕ್ಕೆ ತೀರ್ಮಾನ ಆಗಿತ್ತು. ಆದರೆ ಬಡವರ ತಟ್ಟೆಗೂ ಕೈ ಹಾಕಿದ ಸರ್ಕಾರ ಅಂತ ಯಾವಾಗ ಸುದ್ದಿ ಪ್ರಸಾರವಾಯಿತು ಈ ಒಂದು ನಿರ್ಣಯವನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ. ಇಂದಿರಾ ಕ್ಯಾಂಟೀನ್ ಊಟದ ದರ ಏರಿಕೆ ಮಾಡಿದೀವಿ ಅಂತ ಸಂಪುಟ ಸಭೆ ಬಳಿಕ ಸಚಿವ ಎಚ್ ಕೆ ಪಾಟೀಲ್ ರೇ ಹೇಳಿಕೆನ ಕೊಟ್ಟಿದ್ರು. ಈ ಬಗ್ಗೆ ರಾತ್ರಿ 9 ಗಂಟೆ ನ್ಯೂಸ್ನಲ್ಲಿ ಬಡವರ ತಟ್ಟೆಗೆ ಕೈ ಹಾಕಿದ ಸರ್ಕಾರ ಅಂತ ನಿಮ್ಮ ನ್ಯೂಸ್ 18 ವರದಿ ಬಿತ್ತರಿಸಿತ್ತು. ಈಗ ರಾತ್ರಿ 10:37ಕ್ಕೆ ಖುದ್ದು ಮುಖ್ಯಮಂತ್ರಿಗಳೇ ಟ್ವೀಟ್ ಹಾಕಿದ್ದಾರೆ. ಹಳೆ ದರದಲ್ಲೇ ಇಂದಿರಾ ಕ್ಯಾಂಟೀನ್ನಲ್ಲಿ ಇನ್ನಷ್ಟು ಉತ್ತಮವಾದ ಊಟ ಸಿಗಲಿದೆ ಅಂತ ಟ್ವೀಟ್ ಮಾಡಿದ್ದಾರೆ. ಜೊತೆಗೆ 188 ಹೊಸ ಇಂದಿರಾ ಕ್ಯಾಂಟೀನ್ ತೆಗೆಯೋದಕ್ಕೆ 27 ಕೋಟಿ ರೂಪಾಯಿ ಹಣ ನೀಡೋದಾಗಿಯೂ ಕೂಡ ಘೋಷಣೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ತಮಿಳುನಾಡಿಗೆ ಕಾವೇರಿ ನೀರು ಬಿಡ್ತಾ ಇದ್ದಾರೆ, ನಮ್ಮ ರೈತರಿಗೆ ನರಕ ತೋರಿಸ್ತಿದ್ದಾರೆ. ಕೇಂದ್ರ ಸರ್ಕಾರ, ಕಾವೇರಿ ಮಂಡಳಿ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋದು ಬಿಟ್ಟು ಸರ್ಕಾರ ಗುಮ್ಮನ ಥರ ಗಪ್ಚುಪಾಗಿ ಕೂತಿದೆ. ಇನ್ನೊಂದು ಕಡೆ ವಿಪಕ್ಷಗಳು ರೈತರ ಪಿತ್ತ ಸರ್ಕಾರದ ವಿರುದ್ಧ ನೆತ್ತಿಗೆ ಇರ್ತಾ ಇದೆ. ಏನ್ ಮಾಡಕ್ಕೆ ಒಪ್ಸಿ ಈಗ ಅಲ್ಲಿ ನಿಮ್ ಪಾರ್ಟ್ನರೇ ಅಲ್ವಾ ಸ್ಟಾಲಿನ್ ಅವರು?
ನೀರು ಬಿಟ್ಟಕ್ಕೆ ವಿರೋಧ ಮಾಡ್ತಾರೆ ಅವರ ಒತ್ತಡದ ಮೇಲೆ ಎರಡು ಬಾರಿ ನೀರನ್ನ ನಾವು ಬಿಟ್ಟಿದ್ದೇವೆ ವಿಪಕ್ಷದಲ್ಲಿದ್ದವರು ಬಯ್ಯೋದು ಸರ್ಕಾರ ನಡೆಸೋರು ಕೇಳೋದು ಸರ್ಕಾರದಲ್ಲಿದ್ದವರು ಮಾತನಾಡೋದು ವಿಪಕ್ಷದವರು ತಿರುಗೇಟು ಕೊಡೋದು ಕಳೆದ 6 ದಿನಗಳಿಂದ ಒಬ್ಬರ ಮೇಲೆ ಒಬ್ಬರು ಗೂಬೆ ಕೂರಿಸ್ತಾವ್ರೆ ಹೊರತು ರಾಜ್ಯದ ರೈತರ ಹಿತ ಕಾಯೋ ಕೆಲಸ ಆಗ್ತಿಲ್ಲ ಈಗ ಮಂಡ್ಯ ಜನ ಸಿಡಿದೆದ್ದಿದ್ದಾರೆ ಮೈಸೂರು ಜನ ಸಿಟ್ಟಿಗೆದ್ದಿದ್ದಾರೆ ರಾಮನಗರ ಜನ ರೊಚ್ಚಿಗೆದ್ದಿದ್ದಾರೆ ಬೆಂಗಳೂರಿನ ಜನಾನು ಸೇರ್ಕೊಂಡು ಬೀದಿಗಿಳಿಯಲು ನಿರ್ಧರಿಸಿದ್ದಾರೆ ಸೋಮವಾರ 5 ಜಿಲ್ಲೆಯಲ್ಲಿ ಕಾವೇರಿಗಾಗಿ ಪ್ರತಿಭಟನೆ ನಡೆಯಲಿದೆ ಬೆಂಗಳೂರು ಮೈಸೂರು ರಾಮನಗರ ಹಾಸನ ಮಂಡ್ಯದ ರೈತ ಸಂಘಟನೆ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಲು ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ ಪ್ರಮುಖವಾಗಿ ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿಯನ್ನ ತಡೆಯುವುದು ಮಂಡ್ಯದಲ್ಲಿ ವ್ಯಾಪಾರ ಸ್ಥಗಿತಗೊಳಿಸಿ ಬಿಸಿ ಮುಟ್ಟಿಸೋದು ತಹಶೀಲ್ದಾರ್ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಜೊತೆ ಎಚ್ಚರಿಕೆ ನೀಡಲು ಹೋರಾಟಗಾರರು ತೀರ್ಮಾನಿಸಿದ್ದಾರೆ ಈಗ ಈ ಸಮಸ್ಯೆ ಇರೋದ್ರಿಂದ ಖಂಡಿತ ಸಂಸದರು ಈಗ ಈ ಭಾಗದಲ್ಲಿ ಎಫೆಕ್ಟೆಡ್ ಆಗಿರೋ ಡಿಸ್ಟ್ರಿಕ್ಟ್ಸ್ ನ ರೆಪ್ರೆಸೆಂಟ್ ಮಾಡೋ ಎಂಪಿಸ್ ಎಲ್ಲಾನೂ ಖಂಡಿತ ಮಾಡಿ ಮಾತಾಡ್ತಾರೆ ಈಗ ಬರಿ ಮಂಡ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ ಇಡಿ ಈ ಬೆಲ್ಟ್ ಅಲ್ಲಿರೋ ಎಲ್ಲಾ ಜಿಲ್ಲೆಗಳಿಗೂ ಸೇರೋ ಅಂತ ಇದು ಒಂದು ವಿಚಾರ ಹಾಗಾಗಿ ಪ್ರತಿಯೊಬ್ಬರು ಇಂಟರೆಸ್ಟ್ ತಗೊಂಡು ಮಾಡೇ ಮಾಡ್ತಾರೆ ಸುಮಲತಾ ಅವರು ನಾನು ಹೇಳೋದು ಒಬ್ಬರು ಸಂಸದರಾಗಿದ್ದಾರೆ ಕೇಂದ್ರ ಸರ್ಕಾರ ಪಾರ್ಲಿಮೆಂಟ್ ಮೆಂಬರ್ ಆಗಿ ಅವರು ಪ್ರತಿನಿಧಿಸುತ್ತಾ ಇರೋದ್ರಿಂದ ನೇರವಾಗಿ ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ ಸೀರಿಯಸ್ ಆಗಿ ಇದನ್ನ ಕ್ಯಾನ್ಸಲ್ ಮಾಡಿಸ್ಕೊಂಡು ಇರೋ ನೀರನ್ನು ಪೂರ್ತಿ ಮಂಡ್ಯ ಜಿಲ್ಲೆಗೆ ಬಳಸೋ ತರ ಮಾತಾಡಕ್ಕೆ ಐಎನ್ಡಿಎದಲ್ಲಿ ಇದ್ದಾರೆ ಅನ್ನುವಂತ ಕಾರಣಕ್ಕಾಗಿ ಒತ್ತಡದಲ್ಲಿ ನೀರು ಬಿಟ್ರೆ ನಮ್ಮ ರಾಜ್ಯದ ರೈತರು ಮಾತ್ರ ಅಲ್ಲ ಬೆಂಗಳೂರಿನ ಜನಕ್ಕೆ ಕುಡಿಯೋ ನೀರಿಗೆ ತತ್ವರ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಸರ್ಕಾರ ಜನರ ದೃಷ್ಟಿಯಿಂದ ಯೋಚನೆ ಮಾಡ್ತಾ ಇಲ್ಲ ಕೇವಲ ಅವರವರ ಒಳಗಿನ ರಾಜಕೀಯದ ಕಾರಣಕ್ಕಾಗಿ ಅವರ ಗೊಂದಲದ ಕಾರಣಕ್ಕಾಗಿ ಕರ್ನಾಟಕದ ಜನರನ್ನ ಬಲಿ ಕೊಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಇವರು ಸುಮ್ಮನೆ ಕಾಫಿ ಕುಡ್ಕೊಂಡು ತಿಂಡಿ ತಿನ್ಕೊಂಡು ಎದ್ದು ಬಂದಿದ್ದಾರೆ ಹೊರತು ಇವರು ಆಬ್ಜೆಕ್ಷನ್ ಅನ್ನು ಅಲ್ಲಿ ಫೈಲ್ ಮಾಡಬೇಕಾಯ್ತು 3 ಲಕ್ಷ ಬೆಳೆ ಬೆಳೆದ್ಬಿಟ್ಟು ನೀರು ಕುಡಿ ಅಂತ ಕೇಳ್ತಾನೆ ಕೊಡ್ಲಿಕ್ಕೆ ಆಗಲ್ಲ ಅನ್ನತಕ್ಕಂಥದ್ದು ಪ್ರತಿಪಾದನೆ ಮಾಡಬೇಕಾಯ್ತು ಅದನ್ನ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಪ್ರತಿಪಾದನೆ ಮಾಡೋ ರೀತಿಯಲ್ಲಿ ಅವ್ರಿಗೆ ಹೇಳಕ್ ಕಳಿಸ್ಲಿಲ್ಲ ಡಿ ಕೆ ಶಿವಕುಮಾರ್ ಏನೂ ಮಾತಾಡದೆ ಇವತ್ತು 15,000 ಕ್ಯೂಸೆಕ್ಸ್ ನೀರನ್ನು ಹರಿಬಿಟ್ಟಿದ್ದಾರೆ ಸೋಮವಾರ ನಡೆಯಲಿರುವ ಪ್ರತಿಭಟನೆಗೆ ಬಿಜೆಪಿ ಬಹುತೇಕ ಬೆಂಬಲ ನೀಡಿದ್ದು ಹೋರಾಟದ ನೇತೃತ್ವವನ್ನು ವಹಿಸಲಿದೆ ಈ ಮಧ್ಯೆ ತಮಿಳುನಾಡಿಗೆ ಇವತ್ತು 10,000ಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಬಿಟ್ಟಿದ್ದಾರೆ ಅಂತ ಡಿಕೆಶಿ ತವರು ಕ್ಷೇತ್ರ ಕನಕಪುರದಲ್ಲೇ ಡಿಕೆಶಿ ಹಾಗೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಸ್ತೆ ತಡೆ ನಡೆಸಿ ಪ್ರಗತಿಪರ ಸಂಘಟನೆಯವರು ಪ್ರತಿಭಟಿಸಿದ್ದಾರೆ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಆಪರೇಷನ್ ವಾರ್ ಶುರುವಾಗಿದೆ ಬಿಜೆಪಿ ಶಾಸಕರನ್ನ ಕರೆಸಿ ಲೋಕಸಭೆ ಚುನಾವಣೆಗೆ ನಿಲ್ಲಿಸಲು ಕಾಂಗ್ರೆಸ್ ಪ್ಲಾನ್ ಮಾಡಿಕೊಂಡಿದೆ ಆದರೆ ಶಾಸಕರನ್ನ ಉಳಿಸಿಕೊಳ್ಳೋದಕ್ಕೆ ಬಿಜೆಪಿ ಪ್ರಬಲ ತಂತ್ರವನ್ನೇ ಹೂಡಿದೆ ಬಿಜೆಪಿ ಶಾಸಕರಿಗೆ ಗಾಳ ಹಾಕಿದೆ ಕಾಂಗ್ರೆಸ್ ಎಂಎಲ್ಎಗಳ ಮನವೊಲಿಕೆಗೆ ಕೇಸರಿ ಪಡೆ ಸರ್ಕಸ್ ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದ 20 ಕಡೆ ಜಯದ ಪತಾಕೆ ಹಾರಿಸಲೇಬೇಕು ಅಂತ ಕಾಂಗ್ರೆಸ್ ಪಣ ತೊಟ್ಟಿದೆ ಇದೇ ಕಾರಣಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಗೆಲ್ಲೋ ಕುದುರೆಗಳಿಗೆ ಗಾಳ ಹಾಕ್ತಿದ್ದಾರೆ ಆದರೆ ಶಾಸಕರನ್ನ ಉಳಿಸಿಕೊಳ್ಳೋ ಹೊಣೆ ಮಾಜಿ ಸಿಎಂ ಯಡಿಯೂರಪ್ಪ ಹೆಗಲೇರಿದೆ ಅದರಿಂದ ನಿನ್ನೆ ಸಭೆ ನಡೆಸಿ ಬಂಡೆದ್ದವರ ಸಮಸ್ಯೆ ಕೇಳಿದಾರಂತೆ ಬಿಎಸ್ವೈ ನಿನ್ನೆ ಗೈರಾಗಿದ್ದ ಸೋಮಶೇಖರ್ರನ್ನ ಇವತ್ತು ಕರೆಸಿ ಚರ್ಚೆ ನಡೆಸಲಾಗಿದೆ ನಿನ್ನೆ ಯಡಿಯೂರಪ್ಪನವರದು ಸಭೆ ನನಗೆ ಮಾಹಿತಿ ಲೇಟಾಗಿ ಸಿಕ್ತು ನಾನು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಬೇರೆ ಬೇರೆ ಪ್ರೋಗ್ರಾಮ್ ಅಲ್ಲಿ ಇದ್ದೆ ಅದು ಬರ್ಲಿಕ್ಕಾಗಲಿಲ್ಲ ಈಗ ಕಾಂಗ್ರೆಸ್ ಸೇರ್ತಾರೆ ಎಷ್ಟು ಸೋಮಶೇಖರ್ ಅಂತ ಚರ್ಚೆ ಈ ಬಗ್ಗೆ ಏನಾದರೂ ಮಾತಾಡಬೇಕು ಇಲ್ಲ ನೀವೇ ಹೇಳ್ತಾ ಇರೋದು ಅದು ನಾನು ಎಲ್ಲೂ ಕೂಡ ಹೇಳಲಿಲ್ಲ ಅವ್ರ ಕಾನ್ಸ್ಟಿಟ್ಯೂಯೆನ್ಸಿ ಅವ್ರದ ಪಂಚಾಯತಿಯಲ್ಲಿ ಒಂದು ಪ್ರಾಬ್ಲಮ್ ಇತ್ತು ಅದನ್ನ ಶಾರ್ಟ್ ಔಟ್ ಮಾಡೋಕ್ಕೆ ಬರ್ತೀನಿ ಅಂತ ಹೇಳಿದ್ರು ಬನ್ನಿ ಅಂತ ಹೇಳಿದೆ ಅವ್ರು ನನ್ನ ಸಭೆಯಲ್ಲೇನು ಇರಲಿಲ್ಲ ಮಾನಸಿಕವಾಗಿ ದೈಹಿಕವಾಗಿ ಬಿಜೆಪಿಯಲ್ಲಿ ಇದ್ದೀನಿ ಅಷ್ಟೇ ಶಾಸಕ ಶಿವರಾಮ್ ಹೆಬ್ಬಾರ್ರನ್ನ ಮಾಜಿ ಸ್ಪೀಕರ್ ಕಾಗೇರಿ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ ಆದರೆ ಹೆಬ್ಬಾರ್ ಕಾಂಗ್ರೆಸ್ ಸೇರ್ಪಡೆಗೆ ವಿರೋಧ ವ್ಯಕ್ತವಾಗ್ತಿದೆ ಅಧಿಕಾರಕ್ಕೆ ಹಣಕ್ಕಾಗಿ ಓಡ್ ಹೋದ್ರು ಇವರೆಲ್ಲ ಇವರು ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ ಇಲ್ಲಿ ಮತ್ತೆ ಅಧಿಕಾರಕ್ಕೆ ಹಣಕ್ಕಾಗಿ ಬರೋದಲ್ಲ ಇವರು ಇವರು ಇಷ್ಟೇ ಉದ್ದೇಶ ಅಲ್ಲ ಈಗ ಆಪರೇಷನ್ ಕಾಂಗ್ರೆಸ್ ಬಗ್ಗೆ ಕೇರಳಿ ಕೆಂಡವಾಗಿರೋ ಬಿಜೆಪಿಯವರು ನಮಗೂ ಆಪರೇಷನ್ ಮಾಡೋಕೆ ಬರುತ್ತೆ ಅಂತಿದ್ದಾರೆ ನಾವೇನು ಸುಮ್ಮನೆ ಕೂತ್ಕೊಳ್ಳೋ ಜನ ಅಲ್ಲ ನಾವೇನಾದ್ರು ಮಾಡಿದ್ರೆ ಮತ್ತೆ ಮೇಲೆ ಹೇಳಕ್ಕೂ ಆಗಲ್ಲ ನಾವೇನಾದ್ರು ಮಾಡಿದ್ರೆ ಅಷ್ಟು ಮಾತ್ರ ಹೇಳಬಲ್ಲೆ ಇವತ್ತು ಪ್ರಪಂಚಕ್ಕೆ ಮೋದಿ ಬೇಕು ಅನ್ನುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಹೆಮ್ಮೆ ಪಡಬೇಕು ನಮ್ಮ ದೇಶದಲ್ಲಿ ಇರುವಂತ ಒಬ್ಬ ನಾಯಕನನ್ನು ಇವತ್ತು ಪ್ರಪಂಚ ಒಪ್ಪುತ್ತಾ ಇದೆ ಅಂತ ಹೇಳಿ ಅದಕ್ಕಾಗಿ ಅವರನ್ನ ಪ್ರಧಾನಿ ಮಾಡೋದಕ್ಕೆ ಯಾರೇ ಪಾರ್ಟಿ ಬಿಟ್ಟು ಹೋದ್ರೂ ಕೂಡ
ಅವರು ವಾಪಸ್ ಬರಬೇಕು ಅನ್ನುವಂತ ನನ್ನ ವಿನಂತಿ ಇದೆ. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರರು ಒಂದು ರೀತಿಯಲ್ಲಿ ಕಲ್ಲು ಬಿಸಾಡುವಂತ ನೀರಿಗೆ ಸಮುದ್ರಕ್ಕೆ ಕಲ್ಲು ಬಿಸಾಡುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಪಕ್ಷದಲ್ಲಿರೋರಿಗೇನೆ ಅಧಿಕಾರ ಕೊಡ್ಲಿಕ್ಕೆ ಆಗ್ತಿಲ್ಲ, ಅವ್ರ ಪಕ್ಷದಲ್ಲಿರೋರನ್ನೇ ಉಳಿಸ್ಕೊಳಕ್ ಆಗ್ತಿಲ್ಲ, ಸಮಾಧಾನವನ್ನು ಮಾಡ್ಕೊಳಕ್ ಆಗ್ತಿಲ್ಲ ಮತ್ತು ಸಮರ್ಥಿಸ್ಕೊಳಕ್ ಆಗ್ತಿಲ್ಲ. ಇಂಥವ್ರು ಆಪರೇಷನ್ ಅಸ್ತ. ಆ ಕಡೆ ಬಿಜೆಪಿಯವರು ಶಾಸಕರನ್ನ ಉಳಿಸಿಕೊಳ್ಳೋ ತರಾತುರಿಯಲ್ಲಿದ್ರೆ ಈ ಕಡೆ ಆಪರೇಷನ್ ಮಾಡೇ ಮಾಡ್ತೀವಿ ಅಂತ ಕಾಂಗ್ರೆಸ್ಸಿಗರು ಸುಳಿವು ನೀಡಿದ್ದಾರೆ. ಬೇರೆ ಬೇರೆ ರಾಜಕಾರಣ ನಡೆದಾಗ ಏನಾಗಿತ್ತು? ಆಗ ಅವ್ರದೆಲ್ಲ ಕರೆಕ್ಟಾ? ಮಧ್ಯಪ್ರದೇಶದಲ್ಲಿ ಮಾಡಿದ್ದು ಬಹಳ ಕರೆಕ್ಟಾ? ಕರ್ನಾಟಕದಲ್ಲಿ ಮಾಡಿದ್ದು ಬಹಳ ಕರೆಕ್ಟಾ? ಇಲ್ಲ ಇದರಲ್ಲಿ ಮಹಾರಾಷ್ಟ್ರದಲ್ಲಿ ಮಾಡಿದ್ದೆಲ್ಲ ಕರೆಕ್ಟಾ? ಅವ್ರದೆಲ್ಲ ಬಹಳ ಕರೆಕ್ಟು. ಬಿಜೆಪಿನಲ್ಲಿ ನಮ್ಮ ಭಾಗದಲ್ಲಿ ಯಾವಾಗಲೂ ಒಂದು ಮಂತ್ರಿ ಕಾಯಂ ಯಾವ್ದಪ್ಪ ಅಂದ್ರೆ ಧನ ಕಾಯಂ ಮಂತ್ರಿ ಕಾಯಂ ಕೊಡ್ತಾರೆ. ನಮ್ಮ ಭಾಗದ ಜನಗಳು ಇಂಪಾರ್ಟೆಂಟ್ ಖಾತೆನೂ ಕೊಟ್ಟಿಲ್ಲ, ಇಂಪಾರ್ಟೆಂಟ್ ಇದನ್ನು ಏನೋ ಜನರಿಗೂ ಮಾಡಿಲ್ಲ. ಸೊ ಬಹಳ ಜನ ಬೇಸತ್ತಿದ್ದಾರೆ. ಹಲವಾರು ಮಂದಿ ಅಲ್ಲಿಂದ ಬೇಜಾರು ನಿಜ. ಹೋದ ಬಾರಿಗೆ ನಿಂತು ಡಿಫೀಟ್ ಆದಂತ ಎಮ್ ಎಲ್ ಎಸ್ ಇದಾರೆ, ಅವ್ರು ಕೂಡ ಹಲವಾರು ಮಂದಿ ನಮ್ಮ ಪಕ್ಷ ಸೇರಕ ಈಗಾಗಲೇ ತುದಿಗಾಲ ಮೇಲೆ ನಿಂತಾರ. ಬರ್ಬೋದು ಆರ 13-14 ಜನ ಆಲ್ರೆಡಿ ಇದ್ದಾರೆ. ಸಿಟ್ಟಿಂಗ್ ಇದ್ದವ್ರು ಏನಾದ್ರಲ್ಲ ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇಲ್ಲ. ಈ ಆಪರೇಷನ್ ಹಸ್ತ ಬಿಜೆಪಿಗೆ ಮಾತ್ರ ಟೆನ್ಷನ್ ಇಲ್ಲ, 19 ಶಾಸಕರನ್ನ ಹೊಂದಿರುವಂತಹ ಜೆಡಿಎಸ್ಗೂ ಕೂಡ ಟೆನ್ಷನ್ ಶುರುವಾಗಿದೆ. ತುಮಕೂರಿನ ಇಬ್ಬರು ಶಾಸಕರಿಗೆ ಡಿಕೆಶಿ ಗಾಳ ಹಾಕಿದಾರಂತೆ. ಇನ್ನ ಮಂಡ್ಯದ ಪ್ರಬಲ ನಾಯಕನಿಗೆ ಆಹ್ವಾನ ಹೋಗಿದೆಯಂತೆ. ದಳಪತಿಗಳಿಗೂ ಕಾದಿದೆಯಾ ಆಪರೇಷನ್ ಶಾಕ್? ಮಂಡ್ಯದಲ್ಲಿ ಮಹಾಬೇಟೆಗೆ ಸಿದ್ಧವಾದ ಡಿಕೆಶಿ. ಕಾಂಗ್ರೆಸ್ನಲ್ಲಿ ಎಲ್ಲೆಲ್ಲಿ ಅಭ್ಯರ್ಥಿಗಳು ಇಲ್ವೋ ಅಲ್ಲಲ್ಲಿ ಪ್ರಬಲ ಕುಳಗಳನ್ನು ಸೆಳೆಯಲು ಡಿಸಿಎಂ ಡಿಕೆ ಶಿವಕುಮಾರ್ ಮುಂದಾಗಿದ್ದಾರೆ. ಇದೀಗ ಮಾಜಿ ಸಚಿವ ಸಿಎಸ್ ಪುಟ್ಟರಾಜುಗೆ ಕಾಂಗ್ರೆಸ್ ಗಾಳ ಹಾಕಿದೆಯಂತೆ. ಮಂಡ್ಯದಲ್ಲಿ ಪ್ರಬಲ ಅಭ್ಯರ್ಥಿ ಹುಡುಕ್ತಾ ಇರುವ ಕೈಪಡೆ ಕಣ್ಣಿಗೆ ಸಿಎಸ್ ಪುಟ್ಟರಾಜು ಬಿದ್ದಿದ್ದಾರೆ. ಪುಟ್ಟರಾಜು ಕಾಂಗ್ರೆಸ್ ಸೇರಿದ್ರೆ ಅವರೇ ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿ ಆಗಲಿದ್ದಾರೆ. ವಿಧಾನಸಭೆ ಎಲೆಕ್ಷನ್ ವೇಳೆಯಲ್ಲೇ ಕಾಂಗ್ರೆಸ್ ನಾಯಕರು ಪುಟ್ಟರಾಜುಗೆ ಗಾಳ ಹಾಕಿದ್ರು. ಸದ್ಯ ಜೆಡಿಎಸ್ನಿಂದ ಅಂತರ ಕಾಯ್ದುಕೊಂಡಿರುವ ಪುಟ್ಟರಾಜು ಕಾಂಗ್ರೆಸ್ ಸೇರಿದ್ರೂ ಅಚ್ಚರಿ ಇಲ್ಲ. ತುಮಕೂರು ಜೆಡಿಎಸ್ ಶಾಸಕರನ್ನ ಸೆಳೆಯೋಕೆ ಕಾಂಗ್ರೆಸ್ ನಾಯಕರು ಪ್ಲಾನ್ ಮಾಡಿದ್ದಾರೆ. ಚಿಕ್ಕನಾಯಕನಹಳ್ಳಿ, ಮುಳಬಾಗಿಲು ಮತ್ತಿತರ ಕ್ಷೇತ್ರಗಳ ಶಾಸಕರ ಜೊತೆ ರಹಸ್ಯ ಚರ್ಚೆ ನಡೆದಿದೆಯಂತೆ. ನಮ್ಮಲ್ಲಿರೋರು ಒಬ್ಬರೇ ಒಬ್ಬ ಶಾಸಕರು ಕೂಡ ಪಕ್ಷ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. 10 ಜನ 12 ಜನ ಕಾಂಗ್ರೆಸ್ಗೆ ಹೋಗಿ ಯಾರು ಹೋಗ್ತಾರೆ? ಕೆರೆಯಲ್ಲಿ ನೀರು ತುಂಬಿದ ಮೇಲೆ ಮಲಿನ ಆಗ್ತದೆ, ಆ ಮಲಿನದೊಳಗೆ ಯಾರು ಹೋಗ್ತಾರೆ? ಹೆಚ್ಚು ನೀರು ಬಂದು ಏನಾಗ್ತದೆ? ಕೊಚ್ಕೊಂಡು ಹೋಗ್ತಾ ಇರ್ತದೆ. ಅದರಿಂದ ಆ ಪ್ರಶ್ನೆ ಜನತಾದಳದಲ್ಲಿ ಪಕ್ಷ ಬಿಡ್ತಕ್ಕಂಥ ಏಕೈಕ ಒಬ್ಬನೇ ಒಬ್ಬ ಶಾಸಕ ಇಲ್ಲ. ಮಂಡ್ಯದಲ್ಲಿ ಸ್ಪರ್ಧಿಸಲ್ವಾ ಸುಮಲತಾ? ನನಗೆ ಕಾಂಗ್ರೆಸ್ನಿಂದ ಆಹ್ವಾನ ಬಂದಿಲ್ಲ, ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸ್ತೀನೋ ಇಲ್ವೋ ಗೊತ್ತಿಲ್ಲ ಅಂತ ಸಂಸದೆ ಸುಮಲತಾ ಬಾಂಬ್ ಸಿಡಿಸಿದ್ದಾರೆ. ರಾಜಕೀಯ ಅನ್ನೋದು ನನಗೆ ಅನಿವಾರ್ಯ ಅಲ್ಲ, ಇದೊಂದು ಆಕಸ್ಮಿಕ. ನೋಡೋಣ, ಆ ಟೈಮಲ್ಲಿ ನನಗೆ ನನ್ನ ಮನಸ್ಸಿಗೆ ಎಲ್ಲ ಸಮಾಧಾನವಾಗಿತ್ತು, ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲೂ ತಪ್ಪ ಹೆಜ್ಜೆ ಹಾಕಬಾರ್ದು ಅಂತ ಅನ್ಸಿದ್ರೆ ಆ ರೀತಿ ನಾನು ಹೆಜ್ಜೆ ಹಾಕ್ತೀನಿ ಹೊರತು ಈಗ್ಲಿಂದಾನೇ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ವೆಲ್ಕಮ್ ಬ್ಯಾಕ್. ಕಾಂಗ್ರೆಸ್ನ ಮೂವರಿಗೆ ಎಂಎಲ್ಸಿ ಸ್ಥಾನಕ್ಕೆ ರಾಜ್ಯಪಾಲರಿಂದ ಅನುಮೋದನೆ ಸಿಕ್ಕಿದೆ. ದಲಿತ ಸಚಿವರ ವಿರೋಧದ ಮಧ್ಯೆಯೂ ಸುದಾಮ್ ದಾಸ್ಗೆ ಪರಿಷತ್ ಸ್ಥಾನ ಲಭಿಸಿದೆ. ಸಚಿವ ಸಂಪುಟ ಸಭೆಯಲ್ಲಿ ಸಿಎಂ ಡಿಸಿಎಂ ವಿರುದ್ಧ 4 ಸಚಿವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಯಾಕಂತಂದ್ರೆ ಸುದಾಮ್ ದಾಸ್ ಅವರ ನಾಮನಿರ್ದೇಶನವನ್ನು ಹಿರಿಯ ಸಚಿವರು ಒಂದಿಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಸೊ ಅದ್ರ ಮಧ್ಯೆ ಈಗ ಸುದಾಮ್ ದಾಸ್ ಅವರಿಗೆ ಸ್ಥಾನ ಸಿಕ್ಕಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನು ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ತಿಮ್ಮೇಗೌಡ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ, ಇವರೆಲ್ಲರ 4 ಸಚಿವರ ಏನು ಆಕ್ರೋಶದ ವಿರುದ್ಧ ಆಕ್ರೋಶ, ಎಷ್ಟೇ ಆಕ್ರೋಶ ವ್ಯಕ್ತಪಡಿಸಿದ್ರು ಕೂಡ ಏನೇ ಮಾಡಿದ್ರು ಕೂಡ ಹೈಕಮಾಂಡ್ ಕೂಡ ಅದಕ್ಕೆ ಸೊಪ್ಪಾಕ್ಲಿಲ್ಲ. ಅವ್ರು ಬರೆದಿರುವಂತಹ ಪತ್ರ ಕೂಡ ಬದಿಗೆಟ್ಟು ಈಗ ಸ್ಥಾನವನ್ನ ಕೊಟ್ಟಿದ್ದಾರೆ. ಇದು ಮತ್ಯಾವ ಮಜಲು ಪಡ್ಕೊಳ್ಬಹುದು ಅಂತ ಚೇತನ್, ಬಹಳ ಮುಖ್ಯವಾಗಿ ಸುದಾಮ್ ದಾಸ್ ಅವರು ಅಂದ್ರೆ ನಿವೃತ್ತ ಜಾರಿ ನಿರ್ದೇಶನಾಲಯ ಅಧಿಕಾರಿಯಾಗಿರ್ತಕ್ಕಂತ ಸುದಾಮ್ ದಾಸ್ ಅವರು ಏನು ಪರಿಷತ್ಗೆ ನಾಮ ನಿರ್ದೇಶನ ಆಗಿರ್ತಕ್ಕಂತ ಹಿನ್ನೆಲೆಯಲ್ಲಿ ಇದೀಗ ದಲಿತ ಸಮುದಾಯಕ್ಕೆ ಸೇರಿದಂತ ಸಚಿವರುಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತ ಒಂದು ಘಟನೆ ಇವತ್ತು ನಡೆದಂತ ಸಚಿವ ಸಂಪುಟ ಸಭೆಯಲ್ಲಿ ನಡೆದಿರುವಂತದ್ದು. ಯಾಕಂತ ಹೇಳಿದ್ರೆ ಖುದ್ದಾಗಿ
ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಡಾಕ್ಟರ್ ಎಚ್ ಸಿ ಮಾದೇವಪ್ಪ, ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಮತ್ತೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸಚಿವ ಕೆ ಎಚ್ ಮುನಿಯಪ್ಪ, ಈ ನಾಲ್ವರು ಸಚಿವರು ಕೂಡ ಖುದ್ದಾಗಿ ಪತ್ರವನ್ನು ಕೂಡ ಬರೆದಿದ್ರು. ಈ ಪತ್ರ ಬರೆದಿದ್ರು ಕೂಡ ಯಾವುದೇ ರೀತಿಯಾದಂತ ಒಂದು ಮನ್ನಣೆ ಸಿಗದೆ ಇರತಕ್ಕಂತ ಹಿನ್ನೆಲೆಯಲ್ಲಿ ಇವತ್ತು ನಡೆದಂತ ಒಂದು ಕ್ಯಾಬಿನೆಟ್ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ ತರಾಟೆಗೆ ತೆಗೆದುಕೊಂಡಂತ ಒಂದು ಪ್ರಸಂಗವೂ ಕೂಡ ಕಂಡುಬಂದಿರತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಹಿರಿಯರ ಮಾತಿಗೆ ಗೌರವ ಸಿಗ್ತಾ ಇಲ್ಲ, ಹಿರಿಯರ ಮಾತಿಗೆ ಮನ್ನಣೆ ಸಿಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನೀವು ಸುಧಾಮ್ ದಾಸ್ ಅವರ ಹೆಸರನ್ನ ಶಿಫಾರಸು ಮಾಡಿ ಅಂತಿಮ ಕ್ಷಣದಲ್ಲಿ ಅಂತಿಮ ಹಂತದಲ್ಲಿ ನಮ್ಮ ಗಮನಕ್ಕೆ ತಂದಿದ್ದೀರಾ, ನಮ್ಮಗಳ ಜೊತೆ ಚರ್ಚೆಯನ್ನ ಮಾಡಬಹುದಾಗಿತ್ತು. ಯಾಕಂತ ಹೇಳಿದ್ರೆ ಸುಧಾಮ್ ದಾಸ್ ಅವರು ಇತ್ತೀಚೆಗಷ್ಟೇ ಅಂದ್ರೆ ಕಳೆದ ಮಾರ್ಚ್ ನಲ್ಲಷ್ಟೇ ಅವರು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಈ ಹಂತದಲ್ಲಿ ಅಂದ್ರೆ ಪಕ್ಷಕ್ಕೆ ಸೇರ್ಪಡೆಯಾದ ಐದಾರು ತಿಂಗಳಲ್ಲಿ ಅವರಿಗೆ ಒಂದು ಪರಿಷತ್ ಸ್ಥಾನ ಸಿಗುತ್ತೆ ಅಂದ್ರೆ ಪಕ್ಷಕ್ಕಾಗಿ ದುಡಿದಂತ ಇತರೆ ದಲಿತ ಸಮುದಾಯದ ಕಾರ್ಯಕರ್ತರುಗಳು ಮುಖಂಡರುಗಳ ಗತಿ ಏನು, ಸಮರ್ಥವಾದಂತ ಮತ್ತೆ ಪಕ್ಷಕ್ಕೆ ದುಡಿದಂತ ಹಲವಾರು ಮಂದಿ ಕಾರ್ಯಕರ್ತರುಗಳಿದ್ರು, ಅವರಿಗೆ ಸ್ಥಾನವನ್ನ ಕೊಡ್ಬೋದಾಗಿತ್ತು. ನೀವು ಯಾವುದೋ ಒಂದನ್ನ ಮಾನದಂಡವಾಗಿ ಇಟ್ಕೊಂಡು ಈ ರೀತಿಯಾದಂತ ಒಂದು ಸ್ಥಾನವನ್ನ ಕೊಡೋದಾದ್ರೆ ನಾವುಗಳು ಏಕೆ ಅನ್ನುವಂತ ನಿಟ್ಟಿನಲ್ಲಿ ತೀವ್ರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಈ ಸಂದರ್ಭದಲ್ಲಿ ಮೌನಕ್ಕೆ ಜಾರದಂತ ಸಿಎಂ ಸಿದ್ದರಾಮಯ್ಯನವರು ಕೆಲಕಾಲ ಮೌನಕ್ಕೆ ಶರಣಾಗಿದ್ರು. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಇದು ಹೈಕಮಾಂಡ್ ತೀರ್ಮಾನ ಅನ್ನುವಂತ ನಿಟ್ಟಲ್ಲಿ ಪ್ರಸ್ತಾಪವನ್ನ ಮಾಡ್ತಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಅವರ ಉತ್ತರಕ್ಕೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸುವಂತಹ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ನನಗೆ ಎಲ್ಲ ಗೊತ್ತಿದೆ, ಏನಾಗಿದೆ ಅನ್ನೋದು ಕೂಡ ನನಗೆಲ್ಲ ಗೊತ್ತಿದೆ, ನೀವೇನ್ ಹೇಳ್ಬೇಕಾಗಿಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳೋದ್ರ ಮುಖಾಂತರ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಎನ್ನುವಂತ ಒಂದು ಚರ್ಚೆ ಇದೀಗ ಕ್ಯಾಬಿನೆಟ್ ಸಭೆಯ ಬಳಿಕ ವಿಧಾನಸೌಧದ ಪಡಸಲೆಯಲ್ಲಿ ಕೇಳ್ಬರ್ತಾ ಇರ್ತಕ್ಕಂಥವ್ರು. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಇದೀಗ ಪತ್ರದ ರಾಜಕೀಯ ಕಾಂಗ್ರೆಸ್ ನಲ್ಲಿ ಸಾಕಷ್ಟು ಸೌಂಡ್ ಮಾಡ್ತಾ ಇರ್ತಕ್ಕಂಥ ಬೆನ್ನಲ್ಲೇ ಇದೀಗ ಕ್ಯಾಬಿನೆಟ್ ನಲ್ಲಿ ದಲಿತ ಸಮುದಾಯದ ಸಚಿವರು ಆಕ್ರೋಶ ವ್ಯಕ್ತಪಡಿಸುವಂತ ಒಂದು ಘಟನೆ ಇದೀಗ ವಿಧಾನಸೌಧದಲ್ಲಿ ಮತ್ತೆ ಕಾಂಗ್ರೆಸ್ ಪ್ರಳಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ಆದ್ರೆ ಸುಧಾಮ್ ದಾಸ್ ಅವರು ಸೇರಿದಂತೆ ಉಮಾಶ್ರೀ ಮತ್ತೆ ಎಂಆರ್ ಸೀತಾರಾಮ್ ಅಂದ್ರೆ ಇವರ ಒಂದು ನೇಮಕಾತಿ ಕುರಿತಂತೆ ರಾಜ್ಯಪಾಲರು ಇಂದು ಸಂಜೆ ಅಂಕಿತವನ್ನ ಹಾಕಿದ್ದಾರೆ. ಅದರಂತೆ ಇವು ಮೂವರು ಕೂಡ ಪರಿಷತ್ಗೆ ನಾಮನಿರ್ದೇಶನ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಅಂದ್ರೆ ನೇಮಕವಾಗಿರ್ತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಅಂದ್ರೆ ಇವತ್ತು ಅಧಿಕೃತವಾಗಿ ಘೋಷಣೆ ಆಗಿರ್ತಕ್ಕಂಥದ್ದು. ಈ ನಡುವೆ ದಲಿತ ಸಮುದಾಯದ ಸಚಿವರು ಇನ್ನೂ ಕೂಡ ಅಸಮಾಧಾನವನ್ನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣ, ಈ ಒಂದು ಸನ್ನಿವೇಶ, ಈ ಒಂದು ವಿವಾದ ಯಾವ ಸ್ವರೂಪವನ್ನು ಪಡ್ಕೊಳ್ಳುತ್ತೆ, ಮತ್ತೊಂದ್ ಕಡೆಯಾಗಿ ಈ ಬಣ ರಾಜಕೀಯಕ್ಕೆ ಏನಾದ್ರೂ ಕಾರಣವಾಗುತ್ತಾ, ಮತ್ತೊಂದ್ ಕಡೆಯಾಗಿ ಸಿಎಂ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ವಿರುದ್ಧ ಏನಾದ್ರೂ ಹೈಕಮಾಂಡ್ ಗೆ ಮತ್ತಷ್ಟು ದೂರುಗಳನ್ನ ಏನಾದ್ರೂ ಕೊಡುವಂತ ಒಂದು ಪ್ರಯತ್ನ ಆಗುತ್ತಾ, ಹೀಗೆ ಹತ್ತು ಹಲವಾರು ಚರ್ಚೆಗಳು ಇವತ್ತಿನ ಒಂದು ಬೆಳವಣಿಗೆಗಳಿಂದ ಕೇಳ್ಬಂದಿರುವಂತದ್ದು ಚೇತನ್. ಓಕೆ, ಥ್ಯಾಂಕ್ ಯು ತಿಮ್ಮೇಗೌಡ್ರೆ ನಿಮ್ಮೆಲ್ಲ ಮಾಹಿತಿಗೆ. ಒಂದಲ್ಲ ಎರಡಲ್ಲ ಈ ಗ್ರಾಮದ ಸಮಸ್ಯೆ ದಶಕಗಳದ್ದು. ಸ್ವಾತಂತ್ರ್ಯ ಬಂದು ವರ್ಷಗಳೇ ಕಳೆದ್ರೂ ವಿದ್ಯುತ್ ಇಲ್ಲ, ಕುಡಿಯಲು ನೀರಿಲ್ಲ, ರಸ್ತೆಯೂ ಇಲ್ಲ, ಸರ್ಕಾರವು ನೆರವಿಗೆ ಬರಲೇ ಇಲ್ಲ. ರೋಸಿ ಹೋದ ಜನ ನೀವಾದ್ರೂ ನಮ್ಮ ಕಷ್ಟ ಬಗೆಹರಿಸಿ ಅಂತ ಪ್ರಧಾನಿಗೆ ಪತ್ರ ಬರೆದ್ರು. ಆಮೇಲೆ ಆಗಿದ್ದೆಲ್ಲ ಅಚ್ಚರಿ. ರೋಡಿಲ್ಲ, ಕುಡಿಯಲು ನೀರಿಲ್ಲ, ಮಕ್ಕಳಿಗೆ ಶಿಕ್ಷಣ ಇಲ್ಲ. 21ನೇ ಶತಮಾನದ ಡಿಜಿಟಲ್ ಹೈಟೆಕ್ ಯುಗದಲ್ಲೂ ಇಂಥದ್ದೊಂದು ಊರು ಯಾವುದೇ ಅಸ್ಸಾಂ ಮೇಘಾಲಯದಂತ ಗುಡ್ಡಗಾಡು ಪ್ರದೇಶದಲ್ಲ, ನಮ್ಮ ಹೆಮ್ಮೆಯ ಕಾಫಿ ನಾಡು ಚಿಕ್ಕಮಗಳೂರಿನ ಕಳಸ ತಾಲೂಕಿನ ಕೊಂಬಲಡಿಕೆ ಗ್ರಾಮದ ಸ್ಥಿತಿ. ಬರುಬ್ಬರಿ 70 ಕುಟುಂಬಗಳ ಕಣ್ಣೀರಿನ ಕತೆ. ನಮ್ಗೆ ನೀರಿನ ವ್ಯವಸ್ಥೆ ಇಲ್ಲ, ಬಾವಿಯಿಂದ ನೀರು ಹೊರ್ತಿದೀವಿ, ಮತ್ತೆ ಕರೆಂಟಿನ ವ್ಯವಸ್ಥೆ ಇಲ್ಲ, ಮಕ್ಕಳಿದ್ದಾರೆ ಸಣ್ಣವರು, ಓದವರಿದ್ದಾರೆ, ಮತ್ತೆ ಯಾರು ಬಂದಿಲ್ಲ ಅಧಿಕಾರಿಗಳು. ಡಿಜಲ್ ತಂದು ದೀಪ ಹಚ್ಚಿ ಜೀವನ ಮಾಡ್ತಿದ್ದೀವಿ, ಸೀಟ್ ಹಾಕಿ ಟೆಂಟ್ ಹಾಕಿ ಟಾರ್ಪಲ್ ಹಾಕಿ ಜೀವನ ಮಾಡ್ತಿದ್ದೀವಿ, ನಾವು ತುಂಬಾ ಕಷ್ಟದಲ್ಲಿದ್ದೀವಿ. ರಾಷ್ಟ್ರಪತಿ ಪ್ರಧಾನಿ ಕಚೇರಿಗೆ ಪತ್ರ ಬರೆದ ಜನ. ಪ್ರಧಾನಿ ಕಚೇರಿಯಿಂದಲೇ ನೆರವಿನ ಭರವಸೆ. ಟಾರ್ಪಲ್ ಶೆಡ್ ಹಾಕಿ ತಾತ್ಕಾಲಿಕವಾಗಿ ಮನೆ ನಿರ್ಮಿಸಿಕೊಂಡಿದ್ದಾರೆ. 16 ವರ್ಷಗಳಿಂದ ಜಿಲ್ಲಾಡಳಿತಕ್ಕೆ ಅರ್ಜಿ ಹಾಕಿದ್ರು, ಜನಪ್ರತಿನಿಧಿಗಳನ್ನ ಕೇಳಿದ್ರು, ಮನವಿ ಮಾಡಿ ಮಾಡಿ ಸುಸ್ತಾದ ಗಿರಿಜನ ಕೊನೆಗೆ ಪ್ರಧಾನಿ ನರೇಂದ್ರ ಮೋದಿ ಕಚೇರಿಗೆ ಪತ್ರ ಬರೆದ್ರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೂ ಪತ್ರ ಬರೆದಿದ್ರು. ಆದ್ರೆ ಜನ ಪತ್ರ ಬರೆದ 10 ದಿನದಲ್ಲಿ ರಾಷ್ಟ್ರಪತಿ ಕಚೇರಿಯಿಂದ ಅಧಿಕಾರಿಗಳಿಗೆ ಪತ್ರ ಬಂದಿದ್ರೆ ಖುದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕಚೇರಿಯಿಂದ ಫೋನ್ ಮಾಡಿ ನರೇಂದ್ರ ಮೋದಿಯವರೇ ನಿಮ್ಮ ಸಮಸ್ಯೆ ಬಗೆಹರಿಸಲು ಸೂಚಿಸಿದ್ದಾರೆ, ಅವರು ಆದಷ್ಟು ಬೇಗ ನಿಮ್ಮ ಜೊತೆ ಮಾತಾಡ್ತಾರೆ ಅಂತ ಸಂದೇಶ ಕೊಟ್ಟಿದ್ದಾರೆ.
ಮನೆ ಹತ್ರನೇ ಇರಬೇಕಾದ್ರೆ ನನಗೊಂದು ಫೋನ್ ಬಂತು ಹಿಂದಿಲಿ ಮಾತಾಡ್ತಕ್ಕಂಥ ಒಂದು ವಿಚಾರ. ಅದರಲ್ಲಿ ಏನಂತ ಕೇಳಿದಾಗ ನಾವು ಪ್ರಧಾನಮಂತ್ರಿ ಕಚೇರಿಯವರಿಂದ ಅಂತೇಳಿ ಬಂತು. ಸದ್ಯವೇ ಪ್ರಧಾನಮಂತ್ರಿ ಅವರ ಗಮನಕ್ಕೆ ತಗೊಂಡು ಬಂದು ಈ ವಿಚಾರನ ಅವರೇ ಪ್ರಸ್ತಾಪ ಮಾಡಲಿದ್ದಾರೆ. ರಾಷ್ಟ್ರಪತಿಗೂ ಸಹ ನಾನು ಪತ್ರ ಹಾಕಿದ್ದೀನಿ, ಅದರಲ್ಲಿ ಸ್ವೀಕರಿಸಲಾಗಿದೆ ಅಂತೇಳಿ ಎರಡು ಇದನ್ನು ಸಹ ಹಾಕಿದ್ದಾರೆ. ಗ್ರಾಮ ಸ್ವರಾಜ್ಯ, ಗ್ರಾಮ ನೈರ್ಮಲ್ಯ, ಗ್ರಾಮ ರಾಮರಾಜ್ಯ ಅಂತ ಪದೇ ಪದೇ ವೇದಿಕೆ ಮೇಲೆ ಬೊಬ್ಬೆ ಹೊಡೆಯೋ ರಾಜಕಾರಣಿಗಳು ಈ ಬಡವರಿಗೆ ಭೂಮಿ ಮಂಜೂರಾತಿ ಪತ್ರ ಕೊಟ್ಟರು. 10 ವರ್ಷಗಳಿಂದ ಮೂಲಭೂತ ಸೌಕರ್ಯಕ್ಕೆ ಗೋಳಾಡಿದ್ರೂ ಯಾರೊಬ್ಬರ ಮನಸ್ಸು ಕರಗಿಲ್ಲ. ಈಗ ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಗಳ ಕಚೇರಿಯೇ ಸ್ಪಂದಿಸಿ ನೆರವಿಗೆ ಮುಂದಾಗಿರುವುದು ಜನರಲ್ಲಿ ಸಂತಸ ಆಶಾಭಾವನೆ ಮೂಡಿಸಿದೆ.